आराम से रही आराम से हैप्पी बर्थडे ನೋಡ್ರಿ ಒಂದು ರಿಲೇಶನ್ಶಿಪ್ ಎಲ್ಲಿ ಮಟ ಸುದ್ದಿ ನಡೀತದ ಗುರುತ್ರಿ ಎಲ್ಲಿ ಮಟ ನಿಮ್ಮ ರಿಲೇಶನ್ಶಿಪ್ ಬಗ್ಗೆ ನೀವು ನಿಮ್ಮ ದೋಸ್ತರ ಜೊತೆ ಮಾತಾಡಂಗಿಲ್ಲ ಅಲ್ಲ ಅಲ್ಲಿ ಮಟ ಅಂತ ಹುಬ್ಬಳ್ಳಿಗೆ ಹೊಂಟೇವಿ ಎದಕ್ರಿಪ ಅಂತ ಒಂದು ಸ್ವಲ್ಪ ಕಾರಿಂದ ಏನೋ ಟಚ್ ಏನೋ ಆಗೈತೆ ಅಂತ ರೇಡಿಯೇಟರ್ ಲೀಕ್ ಆಯ್ತದ ಅಂತ ಆಕ್ಸಿಡೆಂಟ್ ಏನೋ ಆಗೈತಿ ಅಂತ ರೋಡ್ ರೇಜ್ ಅಂಡ್ ಯಾರಿಗೂ ಅಫೆಂಡ್ ಮಾಡೋದಿಲ್ಲ ಯಾವ ಹುಡುಗಿಗೂ ಏನು ಹೇಟ್ ಇಲ್ಲ ಬಟ್ ಯಾಕಂತಂದ್ರೆ ನಾನು ಹುಡ್ಕೊಂತ ಬಂದೇನಿ ನಮ್ಮ ದೋಸ್ತರ ಲೈಫ್ ಒಳಗೆ ಭಾಳ ಮಂದಿ ಹುಡುಗರು ಆಟ ಆಡೋದಾರ ದೊಡ್ಡ ಸಿಕ್ಕೆ ಮಾಡಿಲ್ಲ ಎಲ್ಲರೂ ಒಳ್ಳೇದ ಮಾಡಿತಿ ಬಟ್ ಅದ ಒಳ್ಳೆತನ ನಮಗೆ ಹತ್ತಂಗಿಲ್ಲರಿ ಬೇರೆದರಿಗೆಲ್ಲ ಒಳ್ಳೆತನ ಮಾಡ್ತೆ ಬಟ್ ನಮಗೆ ಅದು ಬರುದಿಲ್ಲ सो हेलो नमस्कार वेलकम बैक टू अनदर व्लॉग ना निम दोड़ा प्रजल इन एपिसोड सो सीन एंड ट्रिप फैमिली अंत आफ्टर लॉन्ग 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 गैप व्लॉग मागति याकंद्रे कूदागिल्लद नोडगुर्त आगिरबेकंत अतर जोते एनरिप अंत इवत्ति गुंड्यान बर्थडे गुंड्या एक्स यारिप अंतंद्रे आर्यन अदर संबंध स्वल्प अद्दीन तरह अवर जो स्वल्प होती एंड बरी बड़ा बड़ा रेडिया होगुनिप अंतर नम सी स्वल्प मार्केट होगा स्टेटिंग हिंसा चानल हसुप्रदरप अंत लाइक कमेंट शेयर सब्सक्राइब मात्र मरी बैड्री एंड बरी फैमिली 15 minutes later and some day enripa antar all set enripa antar padya sir ready agaiti ellu hogre antu uri hogideti and mag orange color konaiti hang kana den gurtila eno baal tinna hakone nai for the best let's go family years later and family entry pa antandre market ad enen kelsa aitala adella kelsa mugite and time is agidri pa antu 2:45 1 gante bandide almost 1 2 taas athe enen kelsa aitala market ad enella kelsa mugite video madbekri pa antu kai chilla idu adu sum madakagilla and now we are heading towards salary pa family antu vapas mani kade and bari sidha nimge sikthe entry pa antu mane एंड फैमिली ऐनप अंत वापस मन मे मकोदे कॉल बं ग्यारेज अब ऐनप अंत नम आरू मत नम कॉंग रेडी आगे बंद पिक अंत आरामी आराम मन कोटद्रेन आराम इन मैगिंद चालू माक्री हम्रेन फैमिली ऐनप अंतर्रे थैंक यू सो मच एलू प्रीति सपोर्ट केरल फैनली आराम एंड गाड़ी वन स्वल्प वैब्रेशन अनसगतिप बट ईगेन अनसगति मस्त अनसगत गाड़ी ऐन वैब्रेशन ऐन गाड़ी मद्ले हम अनसगत एंड ना वि रेडिंग टूर्स एलप अंतर वापस नम पैण धारवाड़ कड़े एंड मुंदार मिस्टर मंदार 46 भाई दिन गाड़ी ओडातेनल लाइक कंट्रोल तपेति लाइक आवाड़ी गाड़ी इक कोमल मिरर नोड़ी आड़ू हिं हुली एद चंद कण बट एंड भाई चेंजस् आगे सैडिन वेट्स दुडू हाक यदिप अंत हाफ क्लच मार गाड़ी जंप आगे इको कटकटे ऐन कटकटेप अंतर्रे आरेंज करेक्ट आ स्विचिंग स्वप्पन आगे आह मेरे जानव गाड़ी मैग प्रीति आ गाड़ी भाई मिस नारू अंड नम कॉंगी कीरा वो मन निति कॉंग आरूल फलकन आवे बंद नम यल हा वो सण टापिक मैं मतड़ोन रही भाई मंदिर रिलेशनशिप हमें चीट मतारल आ चीट मैग मतड़ रोड्रेज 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 वर्णा वर्सेस KSRTC बस हेवी फाइट ऑडियो क्वालिटी कैमरा रनिंग ऑडियो क्वालिटी हमें बरत लिटरली डोंट नो ये बैटरी कम आगे अंड मंदार मुंदोगन रही हाँ इंडिकेटर इंडिकेटर सीधा वमे होते नोड़ी वो रिलेशनशिप मट सूद नड़ीत गुर्तरी मट निम रिलेशनशिप बे निम दोस्त जी मतडंगल अली मट रिलेशनशिप भाई सूद नड़ीतिर अद यारद मुदे शेर मी लाइफदी अकस्मात हेल्दी रिलेशनशिप बे लाइफद रिलेशनशिप नहीं रिलेशनशिप म्यारेज मट एंड्रीप अंतर्रे वे रिलेशनशिप बे बारेद्री हेकोबैड्री आम इंस्टाग्राम स्टोरी हाक दे आकी नमे की नमे आह
ನಜರ್ ಇಸ್ ರಿಯಲ್ ರೀ ಫ್ಯಾಮಿಲಿ. ಅದ್ರೊಳಗೂ ಹೆಂಗಿರ್ಬೇಕು ಗೊತ್ತು ರೀ, ಲಾಯಲ್ಟಿ. ಹುಡುಗಿ ಎಲ್ಲ ಹೋಗ್ಲಿ, ಹುಡುಗ ಎಲ್ಲ ಹೋಗ್ಲಿ, ನನಗೆ ಹುಡುಗಿ ಅದಾಳಪ್ಪ ಅಂತಂದು ಹುಡುಗ ಅಂತಿರ್ಬೇಕು, ಹುಡುಗಿ ನನಗೆ ಹುಡುಗ ಅದಂತಪ್ಪ ಅಂತಂದು ಅಕ್ಕಿ ಇರ್ಬೇಕು. ಅದನ್ನು ಬಿಟ್ಟು ಬೆಸ್ಟ್ ಫ್ರೆಂಡ್ಸ್ ಬಂತ ಅಂತ ತಿಳ್ಕೊರಿಪ್ಪ ಫ್ಯಾಮಿಲಿ ನಡುವೆ ಹದಗೆಡ್ದಂತ ತಿಳ್ಕೊಂಬಿಡ್ರಿ. ಹುಡುಗಿ ತಡ್ಕೊಂತಾಳೆ ಎಲ್ಲೋ ಗುರುತಿಲ್ಲ, ಬಟ್ ಹುಡುಗ ಅಂತೂ ತಡ್ಕೊಳಂಗಿಲ್ಲ ರೀ. ಯಾಕಂದ್ರೆ ಪೊಸೆಸಿವ್ನೆಸ್ ರೀ ಹುಡುಗಂದು. ಯಾಕಂತಂದ್ರೆ ಎಂಥ ಕಷ್ಟಪಟ್ಟು ಒಂದು ಹುಡುಗಿನ ಬೆಳೆಸ್ಕೊಂಡಿರ್ತಾನವ, ಆ ಹುಡುಗಿಗೆ ಬೇರೆದವ ಮುಡ್ತಾನೆ, ಕರ್ಕೊಂಡು ಅಡ್ಡಾಡ್ತಾನೆ ಅಂದ್ರೆ ಯಾಕೆ ಹೊರಟಾಂಗಿಲ್ಲ ರೀ? ಎದ್ದು ಕೊಡೋಂಗೆ ಆಕೈತಿ, ಸಂತ ಭಾಳ ಆಕೈತಿ ಹುಡುಗಗೆ. ಅದ್ರಾಗ ಹುಡುಗಿ ಹಂಗಿರ್ಬೇಕ್ರಿಪ್ಪ ಅಂತ ಲಾಯಲ್ ಇರ್ಬೇಕು. ಅದನ್ನು ಬಿಟ್ಟು ಇವತ್ತಿವನ ಜೊತೆ ನಾಳೆ ಬೇರೆದವನ ಜೊತೆ, ಅದೇ ರೀತಿ ಒಂದು ಹುಡುಗ ಇವತ್ತಿಕ್ಕಿ ಜೊತೆ ನಾಳೆ ಬೇರೆದವನ ಜೊತೆ. ಅದೊಂದು ಲೈನ್ ಐತ್ರಿ ಫ್ಯಾಮಿಲಿ, ನಿಮ್ಗೆ ಹೇಳ್ಬೇಕಂತಂದ್ರೆ ಇದರಿಂದ ಯಾರು ಅಫೆಂಡ್ ಆಗೋಕ್ಕೂ ಬೇಡ್ರಿ. ಯಾಕಂತಂದ್ರೆ ಇದು ರಿಯಾಲಿಟಿ ಐತಿ. ಬಟ್ ಭಾಳ ಮಂದಿಗೆ ಹಂಗಾಗಿರ್ತೈತೆ ರೀ, ಭಾಳ ಮಂದಿ ಹುಡುಗರ ಲೈಫ್ದಾಗ ಹುಡುಗರು ಚೀಟ್ ಮಾಡಿರ್ತಾರೆ, ಆಮ್ಯಾಗೆ ಹುಡುಗರು ಲೈಫ್ದಾಗ ಭಾಳ ಮಂದಿ ಹುಡುಗರು ಚೀಟ್ ಮಾಡಿರ್ತಾರೆ. ಆ್ಯಂಡ್ ಯಾರಿಗೂ ಅಫೆಂಡ್ ಮಾಡೋದಿಲ್ಲ, ಯಾವ ಹುಡುಗಿಗೂ ಏನು ಹೇಟ್ ಇಲ್ಲ. ಬಟ್ ಯಾಕಂತಂದ್ರೆ ನಾನು ನೋಡ್ಕೊಂತ ಬಂದೇನಿ, ನಮ್ಮ ದೋಸ್ತರ ಲೈಫ್ ಒಳಗೆ ಭಾಳ ಮಂದಿ ಹುಡುಗರು ಆಟ ಆಡಿದಾರೆ, ಅದ್ರ ಸಂಬಂಧ ಹುಡುಗರ ನಾವು ನೋಡೇವೆ. ನಿಮ್ಮ ನಿಮ್ಮ ಲೈಫ್ದಾಗ ಇರ್ಬೋದು, ಹಂಗೆ ಇನ್ ಕೇಸ್ ನಿಮ್ಮ ಲೈಫ್ದಾಗ ಯಾರು ಹುಡುಗ ಮೋಸ ಮಾಡಿದ್ದ ಅಂತಂದ್ರೆ ಕಮೆಂಟ್ದಾಗ ಹಾಕ್ರಿ. ಆ್ಯಂಡ್ ಹುಡುಗಿ ಏನ್ರ ಮೋಸ ಮಾಡಿದ್ಲ ಅಂತ ನಿಮ್ಮ ಲೈಫ್ದಾಗ ಹುಡುಗರಿಗೆ ಅವರು ಕಮೆಂಟ್ ಮಾಡಿರಿ, ನೋಡೋಣ ಅಂತಂದು. ಹುಡುಗಿಯರ ಪ್ರೀತಿ ಹೆಂಗೆ ಅಂತಂದ್ರೆ ಫೋನ್ ನಂಬರ್ ಇದ್ದಂಗೆ, ಯಾವಾಗ ಬೇಕು ಈ ಫೋನ್ ನಂಬರ್ ಬಂದಾತ ಇನ್ನೊಂದು ಫೋನ್ ನಂಬರ್ ಚೇಂಜ್ ಮಾಡ್ಬೋದು. ಬಟ್ ಹುಡುಗರ ಪ್ರೀತಿ ಹೆಂಗ್ರಿಪ್ಪ ಅಂತಂದ್ರೆ ಆಧಾರ್ ಕಾರ್ಡ್ನಾಗ ಇದ್ದಿದ್ದ ನಂಬರ್ ಇದ್ದಂಗೆ, ಇವ್ರದ್ದು ಒಂದೇ ನಂಬರ್, ಒಟ್ಟ ಚೇಂಜ್ ಆಗಂಗಿಲ್ಲ. ನೈಸ್. ಆಮೇಲೆ ಮ್ಯಾಕ್ಸಿಮಮ್ ನಾನು ನೋಡಾಕತ್ತಿದ್ದ ರಿಲೇಶನ್ಶಿಪ್ನಾಗ ಹುಡುಗಿಯಾರು ಏನೇ ನೋಡ್ತಾರಿಪ್ಪ ಅಂತ, ಹುಡುಗಂದು ಹೈಟ್, ಕಲರ್, ಅವ್ನು ಎಷ್ಟು ದುಡಿತಾನೆ, ಅವ್ನ ಬ್ಯಾಂಕ್ ಬ್ಯಾಲೆನ್ಸ್ ಭಾಳ ನೋಡ್ತಾರೆ ಎಲ್ಲ ಹುಡುಗಿಯಾರ ಅಂತಲ್ಲ, ಮ್ಯಾಕ್ಸಿಮಮ್ ಹುಡುಗಾರ. ಲೈಕ್ ಹುಡುಗರು ಹೆಂಗ್ರಿಪ್ಪ ಅಂತ ಲಾಯಲ್ಟಿ ನೋಡ್ತಾರೆ. ಅದೇ ರೀ ಲೈಫ್ದಾಗ ನಾನು ನೋಡೇನಿ, ಭಾಳ ಮಂದಿ ಹುಡುಗಿಯಾರ ಅವ್ರು ಹುಡುಗರು ಸಂಬಂಧ ಬಡದಾಡಿದ್ದು ನೋಡೇನಿ, ಭಾಳ ಮಂದಿ ನೋಡೈತಿ, ನಾನು ನೋಡೇನಿ, ನನಗೂ ಗುರ್ತೈತಿ, ಭಾಳ ಮಂದಿ ನೋಡ್ಯಾರ. ಅದು ಎಂಥ ಸ್ಟ್ರಾಂಗ್ ರಿಲೇಷನ್ಶಿಪ್ ಇರಲಿ ರೀ, ಯಾವಾಗ ಪೊಲೀಸ್ ಸ್ಟೇಷನ್ ಮೆಟ್ಲ ಏರ್ತೈತಲ್ಲ ಅದು ಎಂಥ ಹುಡುಗಿನೇ ಇರಲಿ, ಸರದ ಸರಿತಾವ. ನಿಮ್ಮ ನಸೀಬ್ ರೀ ಮತ್ತೆ, ಅಕಸ್ಮಾತ್ ಹುಡುಗಿ ಸರಿ ಇರಲಿಲ್ಲ ಅಂತಂದ್ರೆ ಏನೋ ನಿಮ್ಮ ಲಕ್. ಬಟ್ ಮ್ಯಾಕ್ಸಿಮಮ್ ಹುಡುಗಿ ಸರದ ಸರಿತಾವ. ಆಗ ಬ್ಯಾಟ್ರಿದು ಏನೋ ಪ್ರಾಬ್ಲಮ್ ಆಗಿರ್ಬೇಕು ಅಲ್ಲೇ, ಈ ಕಡೆ ಹಾಕೂನು ಆ ಕಡೆ ಹಾಕೂನು, ಮೋಸ್ಟ್ಲಿ ಬ್ಯಾಟ್ರಿದು ಏನೋ ಕನೆಕ್ಷನ್ ಪ್ರಾಬ್ಲಮ್ ಆಗತೈತಿ. ನಂತರ ಆಗದೆ ಎರಡರಾಗ ಲೆಫ್ಟ್ ರೈಟ್ ಯಾವುದೇ ಇಂಡಿಕೇಟರ್ ಏನಾಗತ್ತೈತಿ ಗುರುತ್ನೇ, ಯಾವುದೋ ಒಂದು ಬ್ಲಿಂಕ್ ಆಗೋದು ಏನೋ ಬಂದ ಆಗತೈತಿ. ಆರಾಮದಿರಿ? ಏ ಫ್ಯಾನ್ ಅಲ್ರಿಪ್ಪ. A few moments later. ನೀನಾಡೋ ಮಾತೆಲ್ಲ ಜೇನಿನಂತೆ, ನಗುವಾಗ ಮುಖವೊಂದು ಹೂವಿನಂತೆ. ನೀನಾಡೋ ಮಾತೆಲ್ಲ ಜೇನಿನಂತೆ. ನಮ್ಮ ಫ್ಯಾಮಿಲಿ ಏನ್ರಿಪ್ಪ ಅಂತಂದ್ರೆ ಈಗ ಎಲ್ಲಿ ಬಂದೇವ್ರಿ ಅಂತ, ಯೂನಿವರ್ಸಿಟಿ ಬಂದೇವಿ, KUD ಯೂನಿವರ್ಸಿಟಿಗೆ. ಎದಕ್ರಿಪ್ಪ ಅಂತಂದ್ರೆ ಮಮ್ಮಿ ಸ್ಕೂಲ್ ಒಳಗೆ ಸ್ಪೋರ್ಟ್ಸ್ ಐತಿ, ಅಂದ್ರೆ ಮಮ್ಮಿ ಸ್ಕೂಲ್ ಒಳಗೆ ಸ್ಪೋರ್ಟ್ಸ್ ಕಂಡಕ್ಟ್ ಮಾಡಕತ್ತಾರೆ. ಬಟ್ ಅವೆಲ್ಲ ಕಬಡ್ಡಿ ಕಿಬ್ಬಡ್ಡಿ ಏನೇನು ಸ್ಪೋರ್ಟ್ಸ್ ಅದಾವಲ್ಲ ಅವನ್ನೆಲ್ಲ ಇಲ್ಲಿ ರಾಣಿ ಚೆನ್ನಮ್ಮ ಇದ್ರೊಳಗೇನು ಇಟ್ಟಾರಂತೆ. ಒಂದು ಇಲ್ಲಿ ಗ್ರೌಂಡ್ ಐತಿ, ಒಂದು ಆ ಗ್ರೌಂಡ್ ಒಳಗೆ ಇಟ್ಟಾರಂತೆ. ಎಲ್ಲದಿ ಮಮ್ಮಿ? ದೊಡ್ಡ ಗ್ರೌಂಡ್ ಬೇರೆ ಐತಿ, ಇಲ್ಲಿ ಸಣ್ಣ ಗ್ರೌಂಡ್ ಬಾಸ್ಕೆಟ್ ಬಾಲ್ ಆಡತ್ತಾರೆ. ಅಲ್ಲಿ ಖೋಖೋ ಅತ್ತ ಸೈಡ್ ಆಡತ್ತಾರ? ನೀ ಅಲ್ಲಿ ದೊಡ್ಡ ಗ್ರೌಂಡ್ನಾಗ ಇದೇನಾ? ಸರಿ, ಓಪಿ ವೀಲಿ ಅಪ್ಪಿ, ಇಲ್ಲಿ ವೀಲಿ ಹೊಡೆದಂದ್ರೆ ಬಿಡಂಗಿಲ್ಲ. ಅಲ್ಲಿ ಪೊಲೀಸರು ಕುಂತಾರ, ಅಲ್ಲಿ ಸೆಕ್ಯೂರಿಟಿನಾಗ ಹಿಡಿದ್ರ ಅಂದ್ರೆ ಒಜ್ಜಕ್ಕೆ ಬ್ಲಾಕ್ಸ್ ನೋಡಿ ಅಣ್ಣ, ವೀಲಿ ಮಾಡ್ಬೇಕು ಅಣ್ಣ. ಬರೋದಲ್ಲ ವೀಲಿ ಬೇರೆ ಸ್ಕೂಲ್ ಎಲ್ಲ ಕೂಡಿ ಆಡತ್ತಾರ. ಮತ್ಲಬ್ ಆಪ್ಕಾ ನಾಮ ಕ್ಯಾ ಹೋ ತೋ ಬೋಲೋ. ಹಾಂ, ಆಪ್ಕಾ ನಾಮ? ಓ ಬಾಬಾ, ನಿಂದೆ ನಿಂಗೆ ಪರಿಚಯ ತಾನೇ? ಓಮೇನ್ ದೋಸ್ತಾನೆ? ನೀ ಅವ್ರದಮ್ಮ? ನಿನ್ನ ಹೆಸ್ರೆ? ಜಿಫ್. ನೀ? ಅರ್ಮಾನ್. ನೀ? ಜಫರ್. ಬಾ ಬಾ ಬಾ, ಫುಲ್ ಗ್ಯಾಂಗ್ ಬ್ಯಾಂಗ್ ಐತಿ ಇಲ್ಲಿ. ಕಣ್ಣಿನ ಕಡಲಲ್ಲಿ ಮುಳುಗಡೆ ಆಗಿದೆ ನಾನೇ ಬಿಟ್ಟಾದೋಣಿ, ನೆನ್ನೆಯ ಪ್ರಶ್ನೆಗೆ ಉತ್ತರ ಎಲ್ಲಿದೆ ಅವಳು ತುಂಬಾ ಮೂನಿ. ಮೊದಲಿಗಿಂತ ಊಹಿಸುವೆನು ಮರಳಿ ಬಂದರೆ ಅವಳು.
later. ಫ್ಯಾಮಿಲಿ ಎಂಟ್ರಿ ಪಾ ಅಂತಂದ್ರೆ ನಾವೆಲ್ಲ ಹೊಂಟಿದ್ದೀರಿ ಅಂತ ನಮ್ಮ ಅಪ್ಪನಾಗ ಒಂದ್ಸ್ವಲ್ಪ ಹಾಸ್ಪಿಟಲ್ ಕರ್ಕೊಂಡು ಹೋಗೋದ ಹೋಗಾಕ ನಿಂತಿದ್ವಿ ಬಟ್ ಸೀನ್ ಏನಾ ಬಿಟ್ಟೈತ್ರಿಪ ಅಂತ ಒಂದ್ ಎಮರ್ಜೆನ್ಸಿ ಬಂದೈತಿ. ಅಪ್ಪಣೆ ಇಲ್ಲದಾನೆ? ಇಲ್ಲದಾನೆ ನಮ್ಮ ಅಪ್ಪಣ. ಡ್ಯೂ ಟು ಸಮ್ ಅದರ್ ಎಮರ್ಜೆನ್ಸಿ ನಾ ಇಲ್ಲಿ ಹೊಂಟೇವ್ರಿಪ ಅಂತ ಹುಬ್ಳಿಗೆ ಹೊಂಟೇವಿ. ಎದಕ್ರಿಪ ಅಂತ ಒಂದ್ಸ್ವಲ್ಪ ಕಾರಿಂದ ಏನೋ ಟಚ್ ಏನೋ ಆಗೈತಂತ, ರೇಡಿಯೇಟರ್ ಲೀಕ್ ಆಯ್ತದಂತ, ಆಕ್ಸಿಡೆಂಟ್ ಏನೋ ಆಗೈತಿ ಅಂತ. ಅದರ ಸಂಬಂಧ ವಿಜಯ್ ಅವ್ರ ಕಾರ ಅದರ ಸಂಬಂಧ ಅರ್ಜೆಂಟ್ ಹೋಗುದೈತಿ ಹುಬ್ಳಿಗೆ. ಅಂಡ್ ಬರ್ರಿ ಸೀದಾ ನಿಮ್ಗೆ ಎಲ್ಲಿ ಸಿಗ್ತೇನ್ರಿಪ್ಪ ಅಂತ ಹುಬ್ಳಾಗ ಅಂಡ್ ಶ್ಯಾಡೋಗ್ ಏನಾಗೈತೆ ಅಂತ ಚೆಕ್ ಮಾಡೋಣ ಅಂತ. ಅಂಡ್ ಫ್ಯಾಮಿಲಿ ಏನ್ರಿಪ್ಪ ಅಂತ ಈಗ ಅದ್ರೊಳಗೆ ಅದೇರಿಪ್ಪ ಅಂತ ನಮ್ಮ ಸಿಯಾ ಒಳಗದೇವಿ. ಅಂಡ್ ಅದಷ್ಟು ಜಲ್ದಿ ಮುಟ್ಟಬೇಕು ಈಗ, ಯಾಕಂತಂದ್ರೆ ಒಂದು ಸ್ವಲ್ಪ ಸೀನ್ ಆಗೈತಿ. ಅದು ಏನಾಗ ಆ್ಯಕ್ಚುಲ್ ಆಗಿದ್ದು ಗೊತ್ತಿಲ್ಲ, ಏನೋ ಅಂಕಲ್ ಏನೋ ಕಾರ್ ಹೊಡ್ಕೊಂತ ಬರಾತೀರಂತ, ಒಂಬತ್ತ ಮಗಲೇ ನಾಯಿ ಸಿಗಿತ್ತಂತೆ. ಸ್ಪೀಡ್ ಆಲ್ಮೋಸ್ಟ್ 80-100 ಏನೋ ಇದ್ರಂತ, ನಾಯಿ ಏನೋ ಒಮ್ಮೆ ಅಡ್ಡ ಬಂತಾನೆ ಸಿಗಿತ್ತಂತ ಗೊತ್ತಿಲ್ಲ. ಸೊ ಮುಂದಿನ ಬಂಪರ್ ಗಿಂಪರ್ ಏನೋ ಕಟ್ ಆಗೈತಿ, ರೇಡಿಯೇಟರ್ ಲೀಕ್ ಆಯ್ತಂತೆ. 5 minutes later. ಏನ್ರಿಪ್ಪ ಅಂತ ನಂಗೆ ನೆಟ್ಟಿಗೆ ನಿದ್ದೆ ಆಗಿದ್ದಿಲ್ಲ. ಅದ್ರ ಸಂಬಂಧ ಒಂದು ಸ್ವಲ್ಪ ಹುಬ್ಳಿ ಇನ್ನೂ ಬೈಪಾಸ್ ಹತ್ತಿಲ್ಲ, ಆಲ್ರೆಡಿ ನಂದು ಮುಕ್ಕೊಂಬಿಟ್ಟಿದ್ದಾನೆ ಆಲ್ರೆಡಿ. ಇನ್ನೂ ನುಗ್ಗಿಕೆರೆ ಅಲ್ರಿ, ಇನ್ನೂ ಹಂಚಿನ ಮನೆ ಕಾಲೇಜಲ್ಲಿ ಭಾಳ ಹಿಂದೆ ಆಲ್ಮೋಸ್ಟ್ ಮುಕ್ಕೊಂಬಿಟ್ಟಿದ್ದಾನೆ. ಸೀದಾ ಅದು ಹುಬ್ಳಿ ಬಂದ ಮ್ಯಾಗ ಇದ್ದೆ ನಾನು. ಅಂಡ್ ಈಗ ಕಾರಲ್ಲಿ ಐತಿ, ಅದನ್ನ ನೋಡ್ಕೊಂಡು ಹೊಂಟಿದ್ದೆ ಅಂಕಲ್. ಹಂಗೆ ಸಣ್ಣಗೆ ಹಗರಿಸಿ ಗಾಡಿ ಆಮ್ಯಾಗೇನು ಸ್ಟಾರ್ಟ್ ಆತಂತ, ಮೋಸ್ಟ್ಲಿ ಓವರ್ ಹೀಟ್ ಆಗಿತ್ತು ಅನಿಸುತ್ತೆ, ರೇಡಿಯೇಟರ್ದಾಗಿಂದೆಲ್ಲ ಕೂಲೆಂಟ್ ಅಲ್ಲಿ ಲೀಕ್ ಆಗೈತಿ. ಆ್ಯಂಡ್ ಮತ್ತು ಸಣ್ಣಗೆ ಸ್ಟಾರ್ಟ್ ಮಾಡಿ ಸ್ಲೋ ಅದು ಬಿಡದ ಮುಂದೆ ಬರಾಗತ್ತಿತ್ತಂತೆ. ಆ್ಯಂಡ್ ಬರ್ರಿ ಬಡಗ್ನ ಹೋಗೋಣ, ನೋಡೋಣ ಶ್ಯಾಡೋಗ ಏನಾಗೈತಿ ಅಂತಂದು. ಅಂಡ್ ಫ್ಯಾಮಿಲಿ ಏನ್ರಿಪ್ಪ ಅಂತಂದ್ರೆ ಶ್ಯಾಡೋದ ಇದೇನು ಕೂಲೆಂಟ್ ಇದಿರ್ತೈತಲ್ರಿ, ಕೆಳಗಿನ ಪೈಪ್ ಇರ್ತದಂತ, ಪೈಪ್ ಕಟ್ ಆಗ್ಬಿಟ್ಟೈತಿ. ಅದ್ರ ಜೊತೆ ಏನ್ರಿಪ್ಪ ಅಂತಂದ್ರೆ ಮುಂದಿನ ನಂಬರ್ ಪ್ಲೇಟ್ ಬ್ಯಾಂಡ್ ಆಗೈತಿ, ಬಂಪರ್ ಬ್ಯಾಂಡ್ ಆಗೈತಿ, ಇದು ಪೂರ ಕಿತ್ತ ಬಿಟ್ಟೈತಿ. ಲೈಕ್ ಇನ್ನೂ ಕುದ್ಲ ಕುದ್ಲಲ್ಲ ನೋಡ್ರಿ. ಅದು ನಾಯಿ ಅನಿಸತ್ತಂತದೆ, ನಾಯಿಗೆ ಇನ್ನೂ ಹೋಪ್ ನಾಯಿಗೂ ಏನಾಗಿರ್ಬಾರ್ದಂತಂದೆ. ಬಟ್ ಅದು ಏನಾಗೈತೆ ಆ್ಯಕ್ಚುಲ್ ಗೊತ್ತಿಲ್ಲ. ಅಂಕಲ್ ಏನು ಸ್ಪೀಡ್ನಾಗಿದ್ರಂತ ಆಲ್ಮೋಸ್ಟ್ ಒಂದು 80-90 ಆ ಕಡೆಯಿಂದ ಒಂಬತ್ತೊಂಬಕ್ಕೆ ನಾಯಿ ಜಂಪ್ ಮಾಡಿ ಡಿವೈಡ್ರಿಂದ ಬಂದ್ಬಿಡ್ತಂತೆ. ಸೊ ಇನ್ ಕೇಸ್ ಅಂಕಲ್ ಏನರ ಕಂಟ್ರೋಲ್ ಮಾಡೋಕೆ ಆಗಿದ್ದಿಲ್ರಿಪ್ಪ ಅಂತಂದ್ರೆ ಗಾಡಿ ಪಲ್ಟಿ ಆಗುವಂಥ ಚಾನ್ಸಸ್ ಭಾಳ ಇತ್ತಂತೆ. ಈಗ ಜಸ್ಟ್ ನೀರಾಗಿ ನೋಡಿದ್ವಿ, ಬಟ್ ಕೂಲೆಂಟಲ್ಲೇ ಲೀಕ್ ಆದೈತಿ ಪೂರ. ಇದು ಎತ್ತಾಗಿತ್ತ ಪೂರ ಫುಲ್ ಫ್ಲಾಟ್ ಆಗೈತಿ. ಅದರ ಹಳೆ ಗಾಡಿ ಒಂದು ರೀ ಶವರ್ಲಿ ಇದೆ, ಅದರ ಒಳಗಿದ್ದು ಬಂಪರ್ ಸಿಗ್ತೈತಿಲ್ಲ ಅದೊಂದು. ಹೋಗ್ಬಾರ್ದ ಬೆಸ್ಟ್, ಯಾರಿಗೂ ಏನಾಗಿಲ್ಲ, ಸೇಫ್, ನಾಯಿಗೂ ಏನಾಗಿರ್ಬಾರ್ದಂತ ಮಾಡಿದ್ವಿ. ಅಂಡ್ ಬರೀ ಅಂಕಲ್ ಸಿಯಾ ತೊಗೊಂಡು ವಾಪಸ್ ಆಡ್ಕೊಂಡಾರ, ನಾವು ಇದು ಕೂಲೆಂಟ್ ಹಾಕೋ ತಗರ್ಸಿ ಅಗರ್ಸಿ ಮಾಡ್ಕೊಂಡು ಆಡ್ಬಿಟ್ಟು. ಅಂಡ್ ಫ್ಯಾಮಿಲಿ ಏನ್ರಿಪ್ಪ ಅಂತ ಶ್ಯಾಡೋ ನೆಲ್ ತೊಗೊಂಬಂದೈತ್ರಿ ಅಂತ ನಿಖಿಲ್ ಅಣ್ಣನ ಗ್ಯಾರೇಜ್ ಅಂದ್ರೆ ಕೋಮಲ್ ಅವ್ರ ಅಣ್ಣನ ಗ್ಯಾರೇಜ್ ತೊಗೊಂಬಂದೈತಿ. ಬಟ್ ಈಗ ಅಣ್ಣ ಅದೇನೋ ಚೆಕ್ ಮಾಡ್ತೇನೆ ಅಂದಾರೆ. ಅಂಡ್ ನೋಡ್ಬೇಕು, ಹಂಗೆ ನೋಡಿದ್ರೆ ಕ್ಲಿಪ್ಸ್ ಕ್ಲಿಪ್ಸ್ ಎಲ್ಲ ಕರೆಕ್ಟ್ ಅದಾವ್ರಿಪ್ಪ, ನಾನೆಲ್ಲ ಪೂರ ಕಿತ್ಕೊಂಡು ಹೋಗೈತೆ ಅಂತ ಮಾಡಿದ್ದೆ ನಾ. ಬಟ್ ಹೋಪ್ ಫಾರ್ ದ ಬೆಸ್ಟ್. 2000 years later. ಸೊ ಫ್ಯಾಮಿಲಿ ಏನ್ರಿಪ್ಪ ಸೀನ್ ಅಂತಂದ್ರೆ ಈಗ ಜಸ್ಟ್ ಶ್ಯಾಡೋ ಎಲ್ಲಿ ಬಿಟ್ಟೇವ್ರಿಪ್ಪ ಅಂತಂದ್ರೆ ದುರ್ಗಾ ಗ್ಯಾರೇಜ್ ಅಂದ್ರೆ ನಿಖಿಲ್ ಅಣ್ಣ ಮತ್ತು ಕುನಾಲ್ ಅಣ್ಣ ಅವ್ರ ಗ್ಯಾರೇಜಿಗೆ ಬಿಟ್ಟೈತಿ. ಆ್ಯಂಡ್ ನಸು ಮನೆಯಾಗ ಕೂತಿದ್ದೆ, ವಿಜಯ್ ಜೊತೆ ಬಂದು ಮತ್ತು ವಾಪಸ್ ಆಡೋಕ್ಕೆ ಚಿಗರಿ ಬಸ್ನಾಗ ಹೋಗುವಂತ ಬಾಧೆ ಬಂದೈತಿ. ಅಂದ್ರೆ ಅದು ಏನಾಗೈತ್ರಿಪ್ಪ ಅಂತ, ರೇಡಿಯೇಟರ್ದು ಅದೇನು ಪೈಪ್ ಐತಲ್ಲ, ಹೊಸ ಪೈಪ್ ಅಂತ ಬರ್ತೈತಿ, ಅದರಿಂದ ಏನು ಡ್ಯಾಮೇಜ್ ಆಗಿಲ್ಲಂತೆ. ಹುಡುಗ ರೇಡಿಯೇಟರ್ದು ಏನು ಹುಡುಕಿನ ತಳ ಇರ್ತೈತೆ ಅಲ್ರಿ, ಅದ್ರ ರೈಟ್ ಸೈಡ್ ಕಾರ್ನರ್ ಏನೋ ಬೆಂಡ್ ಆಗೈತೆ ಏನಾಗೈತೆ ಅಂತ ಗೊತ್ತಿಲ್ಲ. ಅದಕ್ಕೆ ಅಣ್ಣ ಇಲ್ಲೇ ಬಿಡ್ಬೇಕಾಗೈತ್ರಿ ಗಾಡಿ, ನಾಳೆ ಮಧ್ಯಾಹ್ನ ಮಟ್ಟ ಹೇಳ್ತೈತಿ ಅಂತಂದಾರೆ. ಅದಕ್ಕೆ ಗಾಡಿ ಅಲ್ಲೇ ಇಟ್ಟು ನಮ್ಮ ಪಯಣ ಧಾರವಾಡ ಕಡೆ. ಅದು 40-50 lakh rupees ಬಸ್ನೇ ಕೊಟ್ಟೆವು ಧಾರವಾಡಕ್ಕೆ. ಸೊ ಮನೆಯಾಗಿದ್ದೆ ನಾನು, ಮತ್ತು ಪ್ರಾಬ್ಲಮ್ ಬಂದಾಗ ದೋಸ್ತರು ಬೇಕಾಗೈತಲ್ರಿ, ಮತ್ತು ಬಂದೆ ನಾನು. ಆ್ಯಂಡ್ ದೋಸ್ತನ ಗಾಡಿ ಇಲ್ಲೇ ಅಣ್ಣನ ಗ್ಯಾರೇಜಾಗ ಇಟ್ಟೆ, ನಮ್ಮ ಪಯಣ ವಾಪಸ್ ಧಾರವಾಡ ಕಡೆ. ಹಂಗೆ ಹೊಡಿಬೋದಿತ್ತಂತೆ. ಹಾಂ, ಗ್ಯಾಸ್ಕಿಟ್ ಚೆಕ್ ಮಾಡ್ಬೇಕಂತಿನ್ನು. ರೈಟ್ ಸೈಡ್ ರೇಡಿಯೇಟರ್ದ ಕೆಳಗಿಂದ ಬಾಟಮ್ ಕಾರ್ನರ್ ಅಂತೆ, ಅದೆಲ್ಲ ಚೆಕ್ ಮಾಡ್ಬೇಕಂತೆ. ಮತ್ತು ವಿಜಯ್ ಪ್ರಜ್ವಲ್ ಅವ್ರು ಕೋಮಲ್ ಅವ್ರಿಗೆ ಹಚ್ಚಿ ಕೇಳಿದ್ರೆ ಹಿಂಗೆ ಹಿಂಗೆ ಅಂತಂದೆ. ಅದ್ರ ಸಂಬಂಧ ಮತ್ತು ಲೀಕ್ ಆಗತ್ತೈತಿ ರೇಡಿಯೇಟರ್ದಾಗಿಂದ ನೀರು ಅಂದರೆ, ಮತ್ತು ಇಂಜಿನ್ ಸೀಸ್ ಆಗುವಂಥ ಚಾನ್ಸಸ್ ಇರ್ತೈತಿ, ಗ್ಯಾಸ್ಕೆಟ್ ಅದು ಹೋಗುವಂಥ ಚಾನ್ಸಸ್ ಭಾಳ ಇರ್ತದಂತೆ. ಅದ್ರ ಸಂಬಂಧ ಇಲ್ಲೇ ಹೊಸರ್ನಾಗ ಆಗಿತ್ತು, ಸೀದಾ ಗ್ಯಾರೇಜ್ ತಂದಿಟ್ಟು ವಾಪಸ್ ಹೊಂಟೇವಿ. ನಡ್ಕೊಂತ ಹೊಸರು ಮಟ್ಟ ಹೋಗ್ಬೇಕು ಈಗ ಬರ್ರಿ. ಹುಬ್ಬಳ್ಳಿ ಧಾರವಾಡ BRTS ಕಾರಿಡೋರ್ ಅಂತೆ, ಭಾಳ ಡೇಂಜರ್ ಅಂತ ಆಗೈತಿ. ಇಲ್ಲಿ ನಿಂತು ಆಲ್ಮೋಸ್ಟ್ ಎಷ್ಟೊತ್ತ ಆಗ್ತದೆ, ಬಟ್ ಬಸ್ಸ ಬರವಲ್ತ್ರಿಪ್ಪ. ನಾವು ಬಂದೇವು ಅಂತಂದು ಬರವಲ್ತು, ಏನು ಅರ್ಥ ಆಗವಲ್ತು. ಒಂದು ಬಸ್ಸ ಬರವಲ್ತೆ, ಆಲ್ಮೋಸ್ಟ್ 20-25 minutes ಆಯ್ತು ನಿಂತು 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 ನಾವು. ಆ್ಯಂಡ್ ಸಮ್ವೇರ್ ವಿ ಫೆಲ್ಟ್ ದಟ್ ಇನ್ನೊಂದು ಗಾಡಿ ತರಬೇಕಿತ್ತು. ನಮ್ಮ ಟೈಮ್ ಎಲ್ಲ ಕರೆಕ್ಟ್ ಐತಿ. 1 hour later. ಅದೆಲ್ಲ ಕೂಡಿ ಬರ್ಬೇಕು ಬೈಕಿ, ಟೈಮ್ ಎಲ್ಲ ನಶೀಬ್ ಕಿ ಬಾತೆ ಬ್ರೋ. ಅಗರ್ ನಶೀಬ್ ಡ್ಯಾಶ್ ಏತು ಪಾಂಡು ಕ್ಯಾ ಕರೆಗ. ಆ್ಯಂಡ್ ಆಲ್ರೆಡಿ ಎಲ್ಲ ದೇವ್ರಿಪ್ಪ ಅಂತ ಧಾರವಾಡ ಭಾರಿ ತಲು ಕಿವಾಗಿಂದ ಅದೇ ಬಂಗಾರದ ಬೆಳ್ಳಿದೆ, ಬಂಗಾರದ ಬೆಳ್ಳಿದೆ. ಫ್ಯಾಮಿಲಿ ಜಿಮ್ಮಾನ್ದಾಗ ನಾವು ಕೋಡ್ ಸರ್ಕಲ್ ಇಂದ ನಡೆದಿಲ್ಲ,
ಆಮೇಲೆ ಆಲ್ಮೋಸ್ಟ್ ಹುಬ್ಳಿ ಡಿಪೋ ಸರ್ಕಲ್ದಿಂದ ಹಿಡಿದು ಹೊಸೂರ್ ಮಠ ಎಂದೂ ನಡೆದಿಲ್ಲ. ಆ್ಯಂಡ್ ಪರಿಸ್ಥಿತಿ ಎಲ್ಲ ಕಲಿಸ್ತೈತೆ ಅಂತಾರಲ್ಲ, ಹಂಗೆಲ್ಲ ಕಲೆ ಆತೈತಿ ನಡೀದಾತ. ಲೈಕ್ ಜೀವನ ಏನಂತದ ಆ್ಯಕ್ಚುಲಾಗಿ ಈಗ ಅರ್ಥ ಆಗತೈತಿ. ದೊಡ್ಡ ಸಿಕ್ಕೆ ಮಾಡಿಲ್ಲ, ಎಲ್ಲರೂ ಒಳ್ಳೇದ ಮಾಡೈತಿ, ಬಟ್ ಅದು ಒಳ್ಳೆತನ ನಮಗೆ ಹತ್ತಂಗಿಲ್ಲ ರೀ. ಬೇರೆದವ್ರಿಗೆಲ್ಲ ಒಳ್ಳೆತನ ಮಾಡ್ತೇವೆ ಬಟ್ ನಮಗೆ ಅದು ಬರೋದಿಲ್ಲ. ಹಿಂಗೆ ಆಗಿಬಿಟ್ಟೈತಿ, ನಡ್ಕೊಂಡು ನಡ್ಕೊಂತ ಹೆಂಗೆ ಬೇಸರ ಆಗತ್ತೈತೆ ಹೇಳ್ರಿ. ಬಸ್ನಾಗ ಗಿಸ್ನಾಗ ಅದು ಬರು ಮುಂದೆ ವೋಸ್ ಕಂಡೀಷನ್ ಬ್ರೋ. ಯಾರ್ಯಾರು ಬಸ್ ಟ್ರಾವೆಲ್ ಮಾಡ್ತೀರ ಎಲ್ಲರೂ ದೊಡ್ಡ ಹೆಡ್ ಸಾಫ್ ಅವ್ರಿ ಕರೆ. ನಾವು ಟ್ರಾವೆಲ್ ಮಾಡ್ತೇವೆ ಬಟ್ ಜಾಸ್ತಿ ಮಾಡಂಗಿಲ್ಲಲ್ಲ. 15 ಮಿನಿಟ್ಸ್ ಲೇಟರ್ ನಮ್ಮ ಸಿಯಾಗ ಸಿ ಎನ್ ಜಿ ಹಾಕ್ಸ್ಕೊಂಡ್ ಬರಕ್ಕ ಆ್ಯಂಡ್ ಅರ್ಧ ಟ್ಯಾಂಕ್ ಇರ್ತದೆ. ಅರ್ಧ ಟ್ಯಾಂಕ್ ಇದ್ದಿದ್ದು ಫುಲ್ ಒಂದು ಗಂಟೆ ಬಂದ್ಬಿಟ್ಟಿದ್ದೀಗ. ನಮ್ಮ ಕಡೆ ಮನೆ ಕಪ್ಪಾಗಿ ಹೋದಿವಿ ಹೆಣ್ಣು ಬರ್ರಿ. ಬೆಳಗ್ನ್ಯಾಗ 9:30 ಏನೋ 10 ಗಂಟೆ ಒಳಗೆ ಬಂದದೆ ನೋಡು ಸಿ ಎನ್ ಜಿ ತರ್ಸಿರ್ತೈತೆ ಇಲ್ಲ ಅಂತಲೂ ಗೊತ್ತಿಲ್ಲ. ಯಾಕೆ ಆಲ್ಮೋಸ್ಟ್ 9:30-10 ಆಗೈತಿ ಆ್ಯಂಡ್ ನನಗೆ ಎಲ್ಲಕ್ಕಿನ ಡೇಂಜರ್ ಕೆಲಸ ಐತೆ ರೀ. ಎಗ್ ಬುಕ್ ಹಿಡ್ಕೊಂಡು ಕುಂದಿರ್ಲಿಲ್ಲ ಅಂದ್ರೆ ನನಗೆ ಫೈರಿಂಗ್ ಹಾಕಬೇಕು. ಅದ್ರ ಸಂಬಂಧ ಭಾಳ ಡೇಂಜರ್ ಐತೆ ಅದ್ರ ಸಂಬಂಧ. ಬಡ ಬಡ ಹೋಗುನೆ ಸಿ ಎನ್ ಜಿ ಹಾಕೊಂಡು ಬಂದು ಸೀದಾ ಮನೆಗೆ ಬಂದು ಊಟ ಮಾಡ್ಕೊಂತ ಅಭ್ಯಾಸ ಮಾಡಿ ಸೀದಾ 12 ಗಂಟೆ ಒಳಗೆ ಪೋರ್ಟ್ ಆಗೋದು. ನಾನು ಪೋರ್ಟ್ ಆಗೋದ ಮಲ್ಕೊಳ್ಳೋದೆ. ಬರ್ರಿ ನಮ್ಮ ಸ್ಟೇಡಿಯಂನಾಗ ರೀ ಚೆನ್ನಾಗಿ ಸುಬ್ರದಿರ್ಪ ಅಂತ ಲೈಕ್ ಕಮೆಂಟ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಮಾತ್ರ ಮರಿಬೇಡ್ರಿ. ಪರಂಪರ ಮುಂದಡ್ತಾನೆ ಅದೆಲ್ಲ ಮುಂದೆಡ್ತಾನೆ ಅಂತ ಬರ್ರಿ. ಆ್ಯಂಡ್ ಫ್ಯಾಮಿಲಿ ಏನ್ರಿಪ್ಪ ಅಂತಂದ್ರೆ ಈಗ ಜಸ್ಟ್ ಸಿ ಎನ್ ಜಿ ಹಾಕ್ಸ್ಕೊಂಡು ಬರಕ್ಕೆ ಹೋಗಿದ್ವಿ. 10 ಗಂಟೆ ಆಗಿತ್ತಲ್ಲ, 9:30 ಬಂದೆ ಫುಲ್ಲ ಸಪ್ತಾಪುರ ಮಠ ಹೋಗಿ ವಾಪಸ್ ಬಂದ್ವಿ. ಆ್ಯಂಡ್ ಇಲ್ಲಿ ಹುಡುಗರು ಬ್ಯಾಡ್ಮಿಂಟನ್ ಗಿಡ್ಮಿಂಟನ್ ಆಡತ್ತಾರೆ. ಆ್ಯಂಡ್ ಬರೀ ಊಟ ಗೀಟ ಅದು ಮಾಡಿ ನಮ್ದು ರೂಟೀನ್ ಕಂಪ್ಲೀಟ್ ಮಾಡೋಣ ಅಂತ. ನಿಮ್ಮ ಸಣ್ಣ ಪಾಪ ನಮ್ಮ ಡೇಂಜರ್ ಆತಲ್ರಿ ಅದು. ಆ್ಯಂಡ್ ಫ್ರಮ್ ಏನ್ರಿಪ್ಪ ಅಂತ ಬ್ಲಾಗ್ ಏನು ಮಾಡಿ ಟೈಮ್. ಐ ಹೋಪ್ ನಿಮಗೆ ಇವತ್ತಿನ ಬ್ಲಾಗ್ ಸೇರತಾನೆ ಮಾಡಿ. ನಿಮ್ಗೆ ಸೇರ್ತಾ ಲೈಕ್ ಕಮೆಂಟ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿ ಬ್ಯಾಡ್ರಿ. ಸಿಗುನ ತ್ರೀ ಮುಂದಿನ ಬ್ಲಾಗ್ದಾಗ. ಸೊ ತಪ್ಪ ತಕ್ಕಲ್ಲಿ ಸ್ಟೇಮ್ ಸ್ಟೆಪ್ ಸ್ಟೇ ಸೆಕ್ಸಿ ಬಾಯ್ ಬಾಯ್ ಹಗಿರ್ಲೇ. ಇವತ್ತಿಂದು ವಿಡಿಯೋನು ಆಗ್ತಿತ್ತು ನಂದು ಹಾಗೆ. ಥ್ಯಾಂಕ್ ಯು ಫಾರ್ ಬೀಂಗ್ ಹಿಯರ್. ನಂದು ಧಾರವಾಡ ಹೆಚ್ಚಿಗೆ ಮಾತು ಬ್ಯಾಡ ಮಗಲಾ.